ಇನ್ನು ನಿರ್ಗಮಿತ WFI ಅಧ್ಯಕ್ಷ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧದ ಲೈಂಗಿಕ ಕಿರುಕುಳ ಆರೋಪ ಪ್ರಕರಣ ತನಿಖೆ ಭಾಗವಾಗಿ ದೆಹಲಿ ಪೊಲೀಸರು ಉತ್ತರ ಪ್ರದೇಶದ ಗೋಂಡಾದಲ್ಲಿರುವ ಬಿಜೆಪಿ ಸಂಸದರ ಮನೆಗೆ ಭೇಟಿ ನೀಡಿ ಅವರನ್ನು ಸಹಚರರ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಪೋಕ್ಸೊ ಕಾಯ್ದೆಯಡಿ ಸಿಂಗ್ ವಿರುದ್ಧ ದಾಖಲಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತ್ರಸ್ತ ಬಾಲಕಿ ಕ್ರಿಮಿನಲ್ ಪ್ರಕ್ರಿಯೆ ಸಂಹಿತೆ ಸೆಕ್ಷನ್ 164 ಅಡಿಯಲ್ಲಿ ಹೊಸ ಹೇಳಿಕೆ ದಾಖಲಿಸಿದ್ದಾರೆ. ಬಿಜೆಪಿ ಸಂಸದರ ವಿರುದ್ಧ ದಾಖಲಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದು ಅದರಂತೆ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದ್ದಾರೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ದೆಹಲಿ ಪೊಲೀಸರ ತಂಡವು ಗೊಂಡಾಗೆ ಭೇಟಿ ನೀಡಿದ್ದು ಸಿಂಗ್ ಅವರ ಸಹಚರರು ಮತ್ತು ಅವರ ಚಾಲಕ ಸೇರಿದಂತೆ ಅವರ ಮನೆ ಕೆಲಸದವರ ಹೇಳಿಕೆ ದಾಖಲಿಸಿ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಲು ಮತ್ತು ಹೆಚ್ಚಿನ ತನಿಖೆ ಭಾಗವಾಗಿ ಇದನ್ನು ಮಾಡಲಾಗ್ತಿದೆ ಎಂದು ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಎಸ್, ಫೈನಲಿ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಪೊಲೀಸರು ತನಿಖೆಗೆ ಇಳಿದಿದ್ದಾರೆ. ಅವರ ಸಹಚಾರರು, ಅವರ ಮನೆಯವರು, ಅವರ ಡ್ರೈವರು ಎಲ್ಲರ ವಿಚಾರಣೆಯನ್ನು ನಡೆಸಿದ್ದಾರೆ. ಯಾಕೆಂದರೆ ಬಿಜೆಪಿಯ ಸಂಸದ ವಿರುದ್ಧ, ಬಿಜೆಪಿಯ ಸಂಸದ ಮತ್ತೊಂದು ಕಡೆ ಭಾರತೀಯ ಕುಸ್ತಿಪಟುಗಳ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದವರು, ಅವ್ರ ವಿರುದ್ಧ ಕೇಳಬಂದಿದ್ದು ಲೈಂಗಿಕ ಕಿರುಕುಳದ ಆರೋಪ. ಇಷ್ಟಾದರೂ ಕೂಡ ಬೀದಿಲಿ ಎದ್ದು ಬಿದ್ದು ಒದ್ದಾಡಿ ಕಣ್ಣೀರು ಹಾಕಿದ್ರೂ ಕೂಡ ಆ ಹೆಣ್ಣು ಮಕ್ಕಳ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸಲಿಲ್ಲ. ಒಂದು ಕಡೆ ಕರ್ನಾಟಕ ಚುನಾವಣೆ ಅಂತ ಬಿಜೆಪಿ ಕೂತ್ಕೋತು, ಇನ್ನೊಂದು ಕಡೆ ನೂತನ ಸಂಸತ್ ಭವನದ ಉದ್ಘಾಟನೆ ಅಂತ ಕೂತ್ಕೋತು, ಇಷ್ಟೆಲ್ಲ ಆದಮೇಲೆ ಫೈನಲ್ ಆಗಿ ಇಡೀ ದೇಶಾದ್ಯಂತ ಕ್ರೀಡಾಪಟುಗಳು, ಒಂದಷ್ಟು ರಾಜ್ಯ ಸರ್ಕಾರಗಳು ಅವ್ರ ಪರ ಧ್ವನಿಯನ್ನು ಎತ್ತಿದಾಗ ಅಮಿತ್ ಶಾ ಕರೆಸ್ಬಿಟ್ಟು ಮಾತಾಡಿದ್ರು. ಇದೆಲ್ಲ ಆದಮೇಲೆ ಈಗ ಅವ್ರ ಮನೆಗೆ ಹೋಗ್ತಿರೋದು, ಯಾರೋ ಮನೆಗೆ, ಬ್ರಿಜ್ ಭೂಷಣ್ ಸಿಂಗ್ ಮನೆಗೆ ಹೋಗ್ಬಿಟ್ಟು ಪೊಲೀಸರು ತನಿಖೆಯನ್ನು ನಡೆಸಿರೋದು. ಬಟ್ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಬೇಗ ಶಿಕ್ಷೆ ಆಗಬೇಕು.